ಹಲೋ ನಮಸ್ಕಾರ, ನನ್ನ ಹೆಸರು ಸಾಗರ್. ನೀವು ನೋಡ್ತಿರೋದು ಇವತ್ತು ಒಂದು ಸ್ಪೆಷಲ್ ಟಾಪಿಕ್ ಅಂತ ಹೇಳ್ಬೋದು. ನಾವೇನು ಕಾಮನ್ ಆಗಿ ಮಿಸ್ಟೇಕ್ ಮಾಡ್ತೀವೋ ಬೈಕ್ ಬಗ್ಗೆ, ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಸೊ ಬೈಕ್ ಮೇಂಟೆನೆನ್ಸ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ನಾವು ಹೇಗೆ ಬೈಕ್ನ ಚೆನ್ನಾಗಿ ನೋಡ್ಕೊತೀವೋ ಅದೇ ರೀತಿ ಬೈಕ್ ಕೂಡ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ನಡ ರೋಡಲ್ಲಿ ಕೈ ಕೊಡಲ್ಲ, ಯಾಕಂದರೆ ಎಕ್ಸ್ಪೀರಿಯನ್ಸಿಂದ ಹೇಳ್ತಿದ್ದೀನಿ. ಸೊ ನಾನು ಎಕ್ಸ್ಪೀರಿಯನ್ಸಿಂದ ಏನೇನು ಮಿಸ್ಟೇಕ್ಸ್ ಮಾಡಿದ್ದೆ ಅದನ್ನ ಯಾವ ಥರ ಅವಾಯ್ಡ್ ಮಾಡಿ ಈಗ ನಾನು ನೋಡ್ಕೊತೀನಿ ಬೈಕ್ನ. ಸೊ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಸೊ ನಾನು ತುಂಬ ಟೆಕ್ನಿಕಲ್ ಆಗೆಲ್ಲ ಹೋಗಲ್ಲ, ನನಗೇನು ಗೊತ್ತಿದೆಯೋ ಕಾಮನ್ ಮ್ಯಾನ್ ನಾನು. ಸೊ ನಾನು ಇಂಜಿನಿಯರ್ ಬ್ಯಾಕ್ಗ್ರೌಂಡು ಅಲ್ಲ ನಂದು. ಸೊ ನಾನು ಕಾಮನ್ ಮ್ಯಾನು. ಸೊ ಏನು ನನಗೆ ಗೊತ್ತಿದೆಯೋ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಫಸ್ಟ್ ಬೇಸಿಕ್ ಮಿಸ್ಟೇಕ್ ಬಂದ್ಬಿಟ್ಟು, ಸೊ ನಾವು ಬೈಕ್ ಸ್ಟಾರ್ಟ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡ್ತೀವಿ ಮಿಸ್ಟೇಕ್ಸ್ನ. ಕೋಲ್ಡ್ ಸ್ಟಾರ್ಟ್ ಅಂತ ಹೇಳ್ಬೋದು ಇದನ್ನು. ಕೋಲ್ಡ್ ಸ್ಟಾರ್ಟ್ ಅಂದರೆ ನೀವು ನೈಟ್ ಬಂದು ಗಾಡಿ ಬಿಟ್ಟಿರ್ತೀರ, ಫುಲ್ಲು ಅರೌಂಡ್ 12 ಅವರ್ಸ್ ಅದು ರೆಸ್ಟಲ್ಲಿರುತ್ತೆ. 12 ಅವರ್ಸ್ ಅಲ್ವಾ, ಸಾರಿ, 8 to 6 ಅವರ್ಸ್ ರೆಸ್ಟಲ್ಲೇ ಇರುತ್ತೆ. ಇನ್ ಕೇಸ್ ನೀವು ನೈಟ್ ಬಂದರೆ, ಸಾಯಂಕಾಲ ಬಂದರೆ 6 ಗಂಟೆಗೆ ಬಂದು ಗಾಡಿ ಬಿಟ್ಬಿಟ್ರೆ 12 ಅವರ್ಸ್ ಆ್ಯಕ್ಚುಲಿ. ಬೆಳಿಗ್ಗೆ ಅಂತ ನೀವು ಸ್ಟಾರ್ಟ್ ಮಾಡೋದು ಗಾಡಿ. ಸೊ ಏನಾಗುತ್ತೆ ಅಂದರೆ, ನೀವು ಗಾಡಿ ಬಿಟ್ಟಾಗ ನೈಟು ಇಂಜಿನ್ ಆಯಿಲ್ ಎಲ್ಲ ಫುಲ್ ಹೋಗಿ ತಳದಲ್ಲಿ ಕೂತ್ಕೊಂಡಿರುತ್ತೆ, ಫುಲ್ ಕೆಳಗಡೆ. ಸೊ ಮಾರ್ನಿಂಗ್ ಏನು ಮಾಡ್ತೀರಾ ನೀವು? ಸೊ ಬರೋದು ಆಫೀಸ್ ಟೈಮ್ ಆಗಿರುತ್ತೆ, ಸ್ಟಾರ್ಟ್ ಮಾಡೋದು ಹಂಗೆ ಏನೋ ಹೋಗ್ಬಿಡೋದು ಅಷ್ಟೇ ಉತ್ಪನ್ನಗೆ. ಸೊ ಏನಾಗುತ್ತೆ, ಅದು ಆಯಿಲು ಇಂಜಿನ್ ಪಾರ್ಟ್ಸ್ಗೆ ಸರ್ಕ್ಯುಲೇಷನ್ ಆಗಿರಲ್ಲ. ಸೊ ಗ್ರ್ಯಾಜುಲಿ ಇಂಜಿನ್ ಪಾರ್ಟ್ಸ್ಗಳು ಡ್ಯಾಮೇಜ್ ಆಗ್ತಾ ಬರುತ್ತೆ. ಸೊ ಡ್ಯಾಮೇಜ್ ಆದರೆ ಏನಾಗುತ್ತೆ, ನಮ್ಮ ಜೋಬಿ ಕತ್ತಿ ಬೀಳುತ್ತೆ. ಅವಾಯ್ಡ್ ಮಾಡೋಣ. ಸೊ ಹೇಗೆ ಅವಾಯ್ಡ್ ಮಾಡೋದು ಅಂದರೆ ಇಲ್ಲಿ ಹೇಳ್ತೀನಿ ಕೇಳಿ. ಸೊ ನಾವು ನೈಟ್ ಗಾಡಿ ಬಿಡ್ತಲು, ಬೆಳಿಗ್ಗೆ ಬಿಡ್ತಲು ಸ್ಟಾರ್ಟ್ ಮಾಡಿ ಅಟ್ಲೀಸ್ಟ್ 1 or 2 minutes ಐಡ್ಲಿಂಗಲ್ಲಿ, ಆಮೇಲೆ ಗ್ರ್ಯಾಜುಯಲ್ ಆಗಿ ರೈಸ್ ಮಾಡಿ. ಸೊ ಇಂಜಿನ್ ಆಯಿಲ್ ಎಲ್ಲ ಸರ್ಕ್ಯುಲೇಷನ್ ಆಗುತ್ತೆ ಇಂಜಿನ್ ಒಳಗಡೆ. ಸೊ ಆಮೇಲೆ ನಿಧಾನಕ್ಕೆ ಅಟ್ಲೀಸ್ಟ್ 1 or 2 kilometers 30 to 40 ನಿಧಾನಕ್ಕೆ ಹೋಗಿ, ಆಮೇಲೆ ಬೇಕಾದ್ರೆ ನೀವು ಹಿಂಗೆ ಬೇಕಾದ್ರೆ ಹೋಗಿ ಝೂಮ್ ಒಂದು ಸಿಂಗಲ್ ವೀಲಿಂಗ್ ಬೇಕಾದ್ರೆ ಮಾಡ್ಕೊಂಡು ಹೋಗಿ, ನೋ ಪ್ರಾಬ್ಲಮ್. ಓಕೆನಾ? ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಓಕೆ. ಸೊ ಇದು ಬೇಸಿಕ್ ಕಾಮನ್ ಮಿಸ್ಟೇಕ್ ನಾವು ಮಾಡೋದು. ಸೊ ಐಡ್ಲಿಂಗಲ್ಲಿ ಇಡಿ ನೀವು ಗಾಡಿನ. ಸೊ ಇಲ್ಲ ಅಂದರೆ ಜಲ್ದಿ ಕಟ್ಟಾಗುತ್ತೆ ದುಡ್ಡು. ಸೊ ದುಡ್ಡಿದ್ದೆಲ್ಲ ಅವನು ಬೈಕಿಗೆ ಇಡಬೇಕಾಗುತ್ತೆ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಸೊ ಸೆಕೆಂಡ್ ಮಿಸ್ಟೇಕ್ ಬಂದ್ಬಿಡೋಣ. ಸೆಕೆಂಡ್ ಮಿಸ್ಟೇಕ್ ಬಂದ್ಬಿಟ್ಟು ಹೆಡ್ಲೈಟ್. ಸೊ ಹೆಡ್ಲೈಟು ಬ್ಯಾಟ್ರಿ. ಸೊ ಬ್ಯಾಟ್ರಿನ ಯಾವ ಥರ ನೀವು ಮೇಂಟೈನ್ ಮಾಡೋದು ಚೆನ್ನಾಗಿ ಅಂತ ಹೇಳ್ತೀನಿ ಕೇಳಿ. ಸೊ ಬೆಳಿಗ್ಗೆ ಆನ್ ಮಾಡ್ಬೇಕಾದ್ರೆ ನಿಮ್ಮ ಏನೇನು ಲೈಟ್ಸ್, ಹೆಡ್ಲೈಟ್ಸ್ ಎಲ್ಲ ಇರುತ್ತಲ್ಲಪ್ಪ ಗಾಡಿದು ಇಂಡಿಕೇಟರಲ್ಲಿ, ಏನಾದರೂ ಹಂಗೆ ಆನ್ ಆಗಿದ್ದರೆ ಆಫ್ ಮಾಡಿಬಿಡಿ ಎಲ್ಲ. ಸೊ ನೀವು ಆಫ್ ಮಾಡಿ ನೆಕ್ಸ್ಟು ನೀವು ಗಾಡಿ ಸ್ಟಾರ್ಟ್ ಮಾಡಿ. ಸೊ ನೀವು ಕೇಳ್ಬೋದು, BS4 ಮತ್ತು BS6 ಆಲ್ರೆಡಿ ಒಂದು ಲೈಟ್ ರನ್ನಿಂಗ್ ಇರುತ್ತೆ, ಅದನ್ನೇ ಯಾವ ಥರ ಆಫ್ ಮಾಡಬೇಕು ಮತ್ತು ಅದನ್ನು ಡ್ಯಾಮೇಜ್ ಕೊಡಲ್ವಾ ಬ್ಯಾಟ್ರಿ ಅಂತ ಕೇಳ್ಬೋದು. ಸೊ ಆ ಥರನೇ ಇರಲ್ಲ. ಸೊ ಬ್ಯಾಟ್ರಿ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ BS3ಗಿಂತ. ಮತ್ತು ಅವ್ರು ಕೊಡೋದು ಒಂದು ಬಲ್ಬು ಇಲ್ಲದ್ರೆ LED ಸೊ ಬಲ್ಬ್ಸ್ ಇರುತ್ತಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ, ಸ್ವಲ್ಪ ಕನ್ಸಂಪ್ಷನ್ ಕಡಿಮೆನೇ ಇರುತ್ತೆ. ಸೊ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಬ್ಯಾಟ್ರಿ ಕೂಡ ಡ್ಯೂರೇಬಲ್ ಬರುತ್ತೆ. ಸೊ ಇದು ನಾನು ಹೇಳೋದು. ಇನ್ ಕೇಸ್ ನಿಮ್ಮ ಹತ್ರ ಕಿಕ್ ಸ್ಟಾರ್ಟ್ ಇದ್ದರೆ ಕಿಕ್ ಸ್ಟಾರ್ಟ್ ಯೂಸ್ ಮಾಡಿ ಆದಷ್ಟು. ಸೊ ಸೆಲ್ಫಿಗಿಂತ ಕಿಕ್ ಸ್ಟಾರ್ಟ್ ಬೆಟರ್. ಇನ್ ಕೇಸ್ ಕಿಕ್ ಸ್ಟಾರ್ಟ್ ಇಲ್ಲ ಅಂದರೆ ಸೆಲ್ಫೇ ಮಾಡಿ, ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಇದು ಇಂಜಿನ್ ಆಯಿಲ್. ಸೊ ನೀವು ಸರ್ವಿಸ್ ಸೆಂಟರ್ಗೆ ಕೊಡ್ತಿದ್ರೆ ಪ್ರಾಬ್ಲಮ್ ಏನಿರಲ್ಲ, ಆ ಇಂಜಿನ್ ಪ್ರಕಾರನೇ ಅವರು ಗ್ರೇಡ್ ಆಯಿಲ್ ಹಾಕ್ತಾರೆ. ಸೊ ನೋ ಇಶ್ಯೂಸ್. ಬಟ್ ನೀವು ಹೊರಗಡೆ ಏನಾದ್ರು ಹಾಕಿದರೆ, ಹೊರಗಡೆ ಏನಾದ್ರು ಕೊಟ್ಟರೆ ನೀವು ಸರ್ವಿಸಿಗೆ, ಸೊ ಎಲ್ಲರೂ ಈ ಮಿಸ್ಟೇಕ್ಸ್ ಮಾಡಲ್ಲ, ಕೆಲವರು ಮಿಸ್ಟೇಕ್ಸ್ ಮಾಡ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ, ಅವ್ರು ಲೀಟ್ರ್ ಗ್ಯಾರೇಜ್ನವರು ಲೀಟ್ರ್ ಆಯಿಲ್ ತಂದಿರ್ತಾರೆ, ಅದನ್ನೇ ಎಲ್ಲ ಗಾಡಿಗೂ ಒಂದೇ ಇಂಜಿನಲ್ಲಿ ಕೊಟ್ಬಿಡ್ತಾರೆ. ಸೊ ನಿಮ್ಮ ಬೈಕು CC ಪ್ರಕಾರ ಎಷ್ಟು ಕೆಪಾಸಿಟಿ ಇರೋ ಪ್ರಕಾರ, ಆ ಪ್ರಕಾರ ಇರೋ ವೆಹಿಕಲ್ಗೆ ಏನು ಗ್ರೇಡ್ ಇರುತ್ತೋ ನಿಮಗೆ ಮ್ಯಾನ್ಯಲ್ ಬುಕ್ಕಲ್ಲಿ ಕೊಟ್ಬಿಡ್ತಾರೆ, ಈ ಇಂಜಿನ್ಗೆ ಈ ಗ್ರೇಡ್ ಆಯಿಲ್ಲೇ ಕೊಡ್ಬೇಕಂತೇಳಿ. ಬಟ್ ಅದನ್ನ ಯಾರು ನೋಡಲ್ಲ, ಡೈರೆಕ್ಟಾಗಿ ಕೊಟ್ಬಿಡ್ತೀವಿ. ಅವ್ರಿಗೆ ಗೊತ್ತಿರುತ್ತೆ ಅಂತೇಳಿ ಕಾನ್ಫಿಡೆಂಟಾಗಿ ಮಾಡ್ತೀವಿ. ಬಟ್ ನನಗೂ ಗೊತ್ತಿಲ್ಲ ಅವರೆಷ್ಟು ಶೋರಲ್ಲಿ ಅವರು ಇಂಜಿನ್ ಆಯಿಲ್ ಯೂಸ್ ಮಾಡ್ತಾರೆ ಅಂತೇಳಿ. ಬೆಟರ್ ನೀವೇ ಕೊಟ್ಟರೆ ಬೆಟರ್ ಅದು. ಸೊ ನೀವು ಮ್ಯಾನ್ಯಲ್ ಬುಕ್ಕಲ್ಲಿ ನೋಡಿಕೊಂಡು, ಸೊ ನೀವೇ ಅವ್ರಿಗೆ ಕೊಟ್ಟರೆ, ಚೇಂಜ್ ಮಾಡೋದು ಕೊಟ್ಟರೆ ಅವ್ರು ಮಾಡ್ಕೊಡ್ತಾರೆ. ಸೊ ಪರ್ಸ್ನಲ್ ಇಶ್ಯೂ. ಬಟ್ ಅವರೇ ಹೇಳಕ್ಕೆ ಹೋಗ್ಬೇಡಿ, ಸೊ ನೀವೇ ಹಾಕ್ಬಿಡಿ ಅಂತೇಳಿ, ಅದು ದೊಡ್ಡ ತಪ್ಪದು. ಅವ್ರಿಗೇನೋ ಬಲ್ಕಲ್ಲಿ ತೊಗೊಂಬಂದು ಹಾಕ್ಬಿಡ್ತಾರೆ ದುಡ್ಡು ಉಳ್ಸೋಕ್ಕೋಸ್ಕರ. ಎಲ್ಲರೂ ಮಾಡಲ್ಲ, ಕೆಲವ್ರು ಮಾಡ್ತಾರೆ. ಸೊ ಬೆಟರ್ ಅದು ಗ್ರೇಡ್ ನೋಡಿ ಇದು ಮಾಡಿಸಿ ನೀವು. ಸೊ ನಿಮ್ಗೆ ಇನ್ನೂ ಇಂಜಿನ್ ಸ್ಮೂತಾಗಿ ರನ್ ಆಗುತ್ತೆ ಮತ್ತು ಮೈಲೇಜ್ ಕೊಡುತ್ತೆ, ಸೌಂಡ್ ಕೂಡ ಕಡಿಮೆ ಬರುತ್ತೆ. ಸೊ ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು
ಚೈನ್ ಕ್ಲೀನಿಂಗ್. ಸೊ ಕೆಲವು ಸರ್ವಿಸ್ ಸೆಂಟರಲ್ಲಿ ಶೋರೂಮೇ ಹೇಳ್ತಿರೋದು. ಶೋರೂಮ್ ಸೆಂಟ್ರಲ್ಲಿ ಅವ್ರು ಹೇಳಿದ್ರು ಕೇಳಿದ್ರು ಅವರೇನೆ ಚೈನ್ ಕ್ಲೀನ್ ಮಾಡ್ಕೊಟ್ಬಿಡ್ತಾರೆ. ಸೊ ಆಪ್ಷನ್ ಇರುತ್ತೆ. ಕೆಲವರು ಏನು ಹೇಳಲ್ಲ, ಏನೋ ಮಾಡ್ಕೊಡಲ್ಲ ಆ ಥರ. ನಾವು ಹೇಳಬೇಕು ಸರ್ ಮಾಡಿಕೊಡಿ ಅಂತೇಳಿ. ಸೊ ಹಂಗೆ ಅವ್ರು ಹೇಳೋವರೆಗೂ ಮಾಡಿಕೊಡಲ್ಲ ಅವರು. ಆಮೇಲೆ ಚಾರ್ಜಸ್ ಹಾಕ್ತಾರೆ, 300 ರೂಪಾಯಿ ಹಾಕ್ತಾರೆ ಅವರು. ಸೊ ಬಟ್ ಏನಂದರೆ ಹೊರಗಡೆ ನಿಮಗೆ 200 ಇಂದ 300 ರೂಪಾಯಿ ಸಿಗುತ್ತೆ ಚೈನ್ ಲಿಂಬು. ಸೊ ಅಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ಅವರು ಮಾಡೋದು ಬೆಟರ ಅಥವಾ ನೀವೇ ಮಾಡ್ಕೊಳೋದು ಬೆಟರ ಅಂತ ಒಂದು ಕ್ವಶನ್ನು. ಬಟ್ ಇದೆಲ್ಲ ಮೇನ್ ಟಾಪಿಕ್, ಇದು ಮೇನ್ ಪಾಯಿಂಟ್ ಇದಲ್ಲ. ನೀವೇ ಇನ್ ಕೇಸ್ ಇನ್ನು ಮನೇಲಿ ಏನಾದ್ರು ಮಾಡ್ತಾ ಇದ್ರೆ ಫಸ್ಟು ಚೈನ್ನ ಕ್ಲೀನ್ ಮಾಡಿ. ನಾವು ಚೈನ್ ಕ್ಲೀನ್ ಮಾಡಲ್ಲ, ಎಲ್ಲ ಅದೇ ಥರ ಮಣ್ಣು ಮಸಿ ಎಲ್ಲ ಅದು ಅಂದ್ಕೊಂಡಿರುತ್ತೆ. ನಾವು ಅದ್ರ ಮೇಲೆ ಚೈನ್ ಲೂಪ್ ಹಾಕ್ಬಿಡ್ತೀವಿ. ಸೊ ಅದೇನು ವರ್ಕೌಟ್ ಆಗಲ್ಲ. ಇದ್ರು ಒಂದೇ ಇಳಿದ್ರು ಒಂದೇ. ಫಸ್ಟ್ ನೀವು WD-40 ಆಗಲಿ, WD-40 WD-40 ಆಗಲಿ, ಅಥವಾ ಸ್ವಲ್ಪ ಪೆಟ್ರೋಲ್ ಹತ್ಕೊಂಡು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಚೈನ್ನ ಫುಲ್ ಗಲೀಜೆಲ್ಲ ತೆಗೆದು ಆಮೇಲೆ ನೀವು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಿ ಆಮೇಲೆ ನೀವು ಚೈನ್ ಲೂಪ್ ಹಾಕಿದ್ರೆ ಬೆಟರ್. ಸೊ ಇದನ್ನ ಮಾಡಿ, ಇದು ಬೆಸ್ಟ್ ಅಂತ ನಾನು ಹೇಳ್ಬೋದು. ಸ್ವಲ್ಪ ಚೈನ್ ಕೂಡ ನಿಮಗೆ ಡ್ಯೂರಬಲ್ ಬರುತ್ತೆ. ಸೊ ಇಲ್ಲಾರು ಕಟ್ಟಾಗೋದು ನಡ ರೋಡಲ್ಲಿ ಅದೆಲ್ಲ ಬೇಡ ಅದು ಹೇಳೋದು. ಸೊ ಇದು ಬೆಸ್ಟು. ಇಲ್ಲ ಅಂದರೆ ಸರ್ವಿಸ್ ಸೆಂಟ್ರಲ್ಲೇ ನೀವು ಮಾಡಿಸ್ತೀವಿ ಮಾಡಿಸಿ, ಪ್ರಾಬ್ಲಮ್ ಏನಿಲ್ಲ, ನಿಮ್ಮ ಇಷ್ಟ. ನಾನು ಈಸಿ ವೇ ಹೇಳಿದೆ. ಅಗೇನ್ ಯು ಕ್ಯಾನ್ ಡೂ ಇಟ್ ನಿಮ್ಮ ಪ್ರಕಾರ ಏನಾದ್ರು ಮಾಡ್ಕೊಳ್ಳಿ. ಸೊ ಲಾಸ್ಟ್ ಬಂದ್ಬಿಟ್ಟು ಇದು ಭಾಳ ಇಂಪಾರ್ಟೆಂಟ್ ಇದು. ಸೊ ಉಳಿದಿದ್ದೆಲ್ಲ ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ಬರೋ ಏನೋ ಪಾಯಿಂಟ್ಸ್ ನೋಡ್ಬೇಕಂದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. ಸೊ ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು, ನಾವು ಗಾಡಿನ ನೈಟ್ ಬಿಡ್ಬೇಕಾದ್ರೆ ಗೇರಲ್ಲೇ ಬಿಟ್ಬಿಡ್ತೀವಿ, ಅಥವಾ ಎಲ್ಲರೂ ನಿಲ್ಲಿಸ್ಬೇಕಾದ್ರೂ ಕೂಡ ಗೇರಲ್ಲೇ ನಿಲ್ಲಿಸ್ತೀವಿ. ಆ ಥರ ಮಾಡಬಾರ್ದು. ಯಾಕಂದರೆ ಗೇರ್ ಮೇಲೆ ಗಾಡಿ ಫುಲ್ ವೆಯ್ಟ್ ಕೂಡ ಅದ್ರಲ್ಲಿ ಬಿದ್ದಿರುತ್ತೆ. ಇಲ್ಲಿ ಗೇರ್ ಬಾಕ್ಸ್ ಆಗಲಿ ಮತ್ತು ಕ್ಲಚ್ ಪ್ಲೇಟ್ಸ್ ಆಗಲಿ ಜಲ್ದಿ ಹೋಗೋ ಚಾನ್ಸ್ ಭಾಳ ಇರುತ್ತೆ. ಅದನ್ನ ನೀವು ಅವಾಯ್ಡ್ ಮಾಡಿ. ಅಗೇನ್ ಇಟ್ ವಿಲ್ ಸೇವ್ ಯುವರ್ ಮನಿ. ಸೊ ನಿಮ್ಮ ದುಡ್ಡು ಉಳಿಸುತ್ತೆ. ಸೊ ಏನು ಮಾಡಬೇಕು ಅಂದರೆ ನ್ಯೂಟ್ರಲ್ ಬಿಡಿ, ಏನೂ ಆಗಲ್ಲ. ಸ್ವಲ್ಪ ಈವನ್ ಆಗಿರೋ ಸರ್ಫೇಸ್ ಮೇಲೆ ಗಾಡಿ ನಿಲ್ಲಿಸಿ, ಫುಲ್ ಬಗ್ಸಕ್ಕೆಲ್ಲ ಹೋಗಬೇಡಿ. ಸೊ ನ್ಯೂಟ್ರಲ್ ಬಿಟ್ಟರೆ ಗೇರ್ ಬಾಕ್ಸ್ ಚೆನ್ನಾಗಿರುತ್ತೆ, ಕ್ಲಚ್ ಪ್ಲೇಟ್ಗಳು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡಿ ಫಸ್ಟು. ಹಂಗೆ ಗೇರಲ್ಲೇ ನಿಲ್ಲಿಸ್ಬಿಟ್ಟು ಹಂಗೆ ಕ್ಲಚ್ಕೊಂಡು ಜುಯ್ಯನ ಹೋಗೋದಲ್ಲ, ಏನಲ್ಲ. ಒಂದು 2 ಸೆಕೆಂಡ್ ವೇಸ್ಟ್ ಆದರೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ಗಾಡಿ ಇಂಪಾರ್ಟೆಂಟು. ನಿಮಗೇನೋ ಆಸ್ಕರ್ ಅವಾರ್ಡ್ ಕೊಡ್ತಿಲ್ಲ ಅಲ್ಲಿ ಎಲ್ಲೂ ಹೋಗ್ಬೇಕಾದ್ರೆ, ಎಲ್ಲೂ ನೋಬಲ್ ಪ್ರಶಸ್ತಿನೂ ಕೊಡಲ್ಲ. ಗಾಡಿ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಗಾಡಿ ನಿಮ್ಮನ್ನು ನೋಡ್ಕೊಳ್ಳುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಇನ್ ಕೇಸ್ ಕಷ್ಟ ಆಗಿದ್ರೆ ಡಿಸ್ಲೈಕ್ ಮಾಡಿ, ನೋ ಪ್ರಾಬ್ಲಮ್. ಸೊ ಹಂಗೆ ನನಗೂ ಕೂಡ ಏನೋ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡೋದು ನನಗೂ ಮೋಟಿವೇಶನ್ ಸಿಗುತ್ತೆ ಡಿಸ್ಲೈಕ್ ಮಾಡಿದ್ರೆ. ಸೊ ಏನಾದರೂ ಮಿಸ್ಟೇಕ್ಸ್ ನಾನು ಹೇಳಿದರೆ ಕೆಳಗಡೆ ಕಮೆಂಟ್ ಕೊಡಿ. ಇನ್ನೂ ಅಥವಾ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದು ಕೂಡ ಕಮೆಂಟಲ್ಲಿ ಹಾಕಿ. ಸೊ ಇಂಪ್ರೂವ್ಮೆಂಟ್ಸ್ ಇದ್ರೂ ಕೂಡ ಕಮೆಂಟಲ್ಲಿ ಹಾಕ್ಬೋದು. ಸೊ ಈ ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು. ಸೊ ಮುಂದಿನ ಪಾರ್ಟ್ ಬರುತ್ತೆ. ಸೊ ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ಬೈಕ್ ಮೇಂಟೈನ್ ವಿಡಿಯೋಗಳ ಬಗ್ಗೆ ಬರ್ತಾ ಇರುತ್ತೆ. ಮತ್ತು ಟೈರ್ ಯಾವ ಥರ ಚೂಸ್ ಮಾಡಬೇಕು, ಮತ್ತು ಇಂಜಿನ್ ಆಯಿಲ್ ಯಾವ ಥರ ಚೂಸ್ ಮಾಡಬೇಕು, ಏನೋ CC ಅಂದ್ರೇನು, ಟಾರ್ಕ್ ಅಂದ್ರೇನು, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನಾನು. ಬಟ್ ಮೆಕ್ಯಾನಿಕಲ್ ಬ್ಯಾಕ್ಗ್ರೌಂಡ್ ಅಲ್ಲ ನಂದು. ಬಟ್ ನನಗೇನು ಗೊತ್ತಿದ್ದು ಅದರ ನಿಮಗೆ ಸಿಂಪಲಾಗಿ ನಿಮಗೆ ಹೇಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ನೋಡಿದ್ದಕ್ಕೆ ಧನ್ಯವಾದಗಳು.